ವೆಲ್ಕಮ್ ಟು ಆರೋಗ್ಯ ಸಿರಿ ಚಾನಲ್. ನಾನು ನಿಮ್ಮ ಅನಿತಾ. ಇವತ್ತು ನಾವು ಈ ವಿಡಿಯೋದಲ್ಲಿ ನವಣೆ ಅಂದರೆ ಫಾಕ್ಸ್ ಸ್ಟೈಲ್ನಿಂದ ಆರೋಗ್ಯಕರವಾದಂತಹ, ಹೋಟೆಲ್ನಲ್ಲೇ ಸಿಗುವಷ್ಟು ರುಚಿಕರವಾದಂತಹ ಹಾಗೂ ಬಹು ಬೇಗನೆ ಮಾಡಿಕೊಳ್ಳಬಹುದಾದಂಥ ಒಂದು ಆಹಾರವನ್ನು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಒಂದು ಪ್ಯಾನ್ ಇಟ್ಕೊಳ್ಳಿ. ಅದು ಬಿಸಿಯಾದ ನಂತರ 2 ಸ್ಪೂನಷ್ಟು ನಾವು ಇಲ್ಲಿ ಗಾಣದ ಸೂರ್ಯಕಾಂತಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿಯಾದ ನಂತರ 1/4 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳಿ. ಇದು ಸಿಡಿದ ನಂತರ ಕಟ್ ಮಾಡಿರ್ತಕ್ಕಂಥ ಒಂದು ಈರುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಇದು ಹಸಿ ವಾಸನೆ ಹೋಗುವಂತೆ. ಈಗ ಕಟ್ ಮಾಡಿರ್ತಕ್ಕಂಥ ಒಂದು ಬಟ್ಟಲ್ನಷ್ಟು ಬೀನ್ಸನ್ನು ಮೊದಲು ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆಗೋದು ನಿಧಾನ, ಅದಕ್ಕೋಸ್ಕರ. ಜೊತೆಗೆ ಒಂದು ಬಟ್ಟಲ್ನಷ್ಟು ಕಟ್ ಮಾಡಿರ್ತಕ್ಕಂಥ ಕ್ಯಾರೆಟನ್ನು ಆ್ಯಡ್ ಮಾಡಿ, ಜೊತೆಗೆ ಕಟ್ ಮಾಡಿರ್ತಕ್ಕಂಥ ಒಂದು ಬಟ್ಟಲ್ನಷ್ಟು ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 1/4 ಸ್ಪೂನಷ್ಟು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗುವಂತೆ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಕಟ್ ಮಾಡಿರ್ತಕ್ಕಂಥ ಒಂದು ಬಟ್ಟಲ್ನಷ್ಟು ನಾನಿಲ್ಲಿ ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಒಂದು ಸ್ವಲ್ಪ ಕ್ರಂಚಿ ಆಗಿರಲಿ, ತುಂಬಾ ಫ್ರೈ ಮಾಡ್ಕೊಳ್ಳೋದು ಬೇಡ. ಇದು ಫ್ರೈಡ್ ರೈಸಿಗೆ ಕ್ರಂಚಿ ಆಗಿದ್ದಷ್ಟು ಚೆನ್ನಾಗಿರುತ್ತೆ. ಒಂದು 1/4 ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಂದು 10 ನಾನಿಲ್ಲಿ ಪುದೀನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಪುದೀನ ಎಲೆ, ಅದಕ್ಕೋಸ್ಕರ ಪುದೀನನ್ನು ನಾನಿಲ್ಲಿ ಬಳಸ್ತೀನಿ. ಒಂದು 1/4 ಸ್ಪೂನಷ್ಟು ನಾನು ರೆಡ್ ಸಾಲ್ಟನ್ನು ಹಾಕಿದ್ದೀನಿ. ಹಾಗೆ 1/4 ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನು ಯೂಸ್ ಮಾಡಿದ್ದೀನಿ. ಇದಕ್ಕೆ ಸಾಮಾನ್ಯವಾಗಿ ವೈಟ್ ಪೆಪ್ಪರ್ ಪೌಡ್ರ್ ಯೂಸ್ ಮಾಡ್ತಾರೆ, ನಾನಿಲ್ಲಿ ಬ್ಲ್ಯಾಕನ್ನೇ ಯೂಸ್ ಮಾಡಿದ್ದೀನಿ. ಒಂದು 1/4 ಸ್ಪೂನಷ್ಟು ನಾನು ಜೀರಿಗೆ ಪೌಡ್ರನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. 2 ಸ್ಪೂನಷ್ಟು ನಾನಿಲ್ಲಿ ಟೊಮೊಟೊ ಸಾಸನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲವನ್ನು ಹಾಕಿ ನಾನು ಮಾಡಿರ್ತಕ್ಕಂಥ ಟೊಮೊಟೊ ಸಾಸಾಗಿದೆ, ಸಕ್ಕರೆಯನ್ನು ಬಳಸಿಲ್ಲ. ಈಗ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ 1/4 ಸ್ಪೂನಷ್ಟು ನಾನಿಲ್ಲಿ ನಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಹಾಕ್ಕೋಬೋದು ಅಥವಾ ಸ್ಕಿಪ್ಪು ಕೂಡ ಮಾಡ್ಬೋದು. ರುಚಿ ಚೆನ್ನಾಗಿರುತ್ತೆ, ಆದಷ್ಟು ಯೂಸ್ ಮಾಡಿ. ಈಗ ನಾನಿಲ್ಲಿ ಸಪ್ರೇಟಾಗಿ ನವಣೆ ಅನ್ನವನ್ನು 1:3 ಪ್ರಮಾಣದಲ್ಲಿ ನೀರನ್ನು ಹಾಕಿ 4 ಅವರ್ಸ್ ನೆನೆಸಿಟ್ಟು ನಾನಿಲ್ಲಿ ಅನ್ನವನ್ನು ಒಂದು ಪಾತ್ರೆಯಲ್ಲೇ ಮಾಡಿಟ್ಟಿರ್ತೀನಿ. ಕುಕ್ಕರಲ್ಲಿ ಅಲ್ಲ, ಪಾತ್ರೆಯಲ್ಲೇ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಈಗ ಇದನ್ನು ನಾನು ಈ ಮಿಶ್ರಣಕ್ಕೆ 1-1.5 ಬಟ್ಲಷ್ಟು ನಾನಿಲ್ಲಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಅನುಗುಣಕ್ಕೆ ತಕ್ಕಾಗಿ ನೀವು ಅನ್ನವನ್ನು ಬೆರೆಸಿ ನೀವು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ರುಚಿಕರವಾಗಿಯೂ ಬರುತ್ತೆ. ಈ ರೀತಿಯಾಗಿ ಮಿಲೆಟ್ಸಲ್ಲಿ ನೀವು ಆಹಾರವನ್ನು ಮಾಡಿದರೆ ನೋಡಿ, ಈಗ ರೆಡಿಯಾಗಿದೆ. ನೀವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅಷ್ಟು ರುಚಿಕರವಾಗಿ ಬರುತ್ತೆ. ನೀವು ವೈಟ್ ರೈಸಲ್ಲಿ ಯಾವಾಗಲೂ ತಿಂದಿರ್ತೀರ, ಪ್ಲೀಸ್ ಈ ರೀತಿಯಾಗಿ ಮಿಲೆಟ್ಸಲ್ಲಿ ಮಾಡಿ ತಿನ್ನಿ. ಥ್ಯಾಂಕ್ ಯು.